Dear students, today we are going to learning about objectives and its relation to evaluation. Vidyarthigale indina avadiyalli 1.1 anshavagirthakkanta uddeshagalu mattu maulya mapanada jothege adara sambandha barkolli ellaru uddeshagalu mattu maulya mapanada jothegina sambandha 1.1. So it depicts objectives and its relation to evaluation. So at the outset, I will give the one definition of evaluation. Prarambhika hantadalli nanu maulya mapanakke sambandhapattantaha ondu vyakhyana kodta hogtini. According to Dictionary of Education, please note down. ಬರ್ಕೊಳ್ರಿ ಎಲ್ಲರೂ, ಸ್ವಲ್ಪ ಕಷ್ಟ ಇದೆ. ದಿಸ್ ಎಂಟೈರ್ ಸಬ್ಜೆಕ್ಟ್ ಈಸ್ ಅಪ್ಲಿಕೇಶನ್ ಲೆವೆಲ್, ಸೋ ದಟ್ ಇಟ್ ಈಸ್ ವೆರಿ ಡಿಫಿಕಲ್ಟ್. ಓಕೆ, ಅಕಾರ್ಡಿಂಗ್ ಟು ಡಿಕ್ಷನರಿ ಆಫ್ ಎಜುಕೇಶನ್, ಓಕೆ, ಶಿಕ್ಷಣದ ಡಿಕ್ಷನರಿ ಅಂದ್ರೆ ಏನು ಕನ್ನಡದಲ್ಲಿ? ನಿಘಂಟು ಸರ್. ಓಕೆ, ಶಿಕ್ಷಣದ ನಿಘಂಟು ಇದರ ಪ್ರಕಾರ. According to Dictionary of Education, objective is the end towards. Objective is the end towards which? Objective is end towards which a school-sponsored activity is provided. Objective is the end towards which? End towards which? A school sponsored activity is provided. Shikshanada nighantu idara prakara. Idara prakara uddeshavu. Uddeshavu ondu shale prayojita. Ondu shale prayojita chatuvatikeyagiddu. Chatuvatike ನೀಡುವಿಕೆಯಾಗಿದ್ದು, ಚಟುವಟಿಕೆಯ ನೀಡುವಿಕೆಯಾಗಿದ್ದು ಉದ್ದೇಶವು ಒಂದು ಶಾಲೆ ಪ್ರಾಯೋಜಿತ ಚಟುವಟಿಕೆಯ ನೀಡುವಿಕೆಯಾಗಿದ್ದು ಆ ಮೂಲಕವಾಗಿ ಅಂತಿಮತೆಯನ್ನು ಸಾಧಿಸುವುದಾಗಿದೆ. ಆ ಮೂಲಕವಾಗಿ ಅಂತಿಮತೆ ಎಂಡ್ ಸಾಧಿಸುವುದಾಗಿದೆ. ಸೊ ಲಿಸನ್ ಹಿಯರ್, ಹೌ ಇಟ್ ಗಿವ್ಸ್ ದಿ ಮೀನಿಂಗ್ ಆಫ್ ದಿ ಡಿಕ್ಷನರಿ ಆಫ್ ದಿ ಎಜುಕೇಶನ್. ಸೊ ಆಸ್ ವಿ ನೋ ಇಟ್ ವೆರಿ ವೆಲ್, ಯು ಆರ್ ವೆರಿ ಫೇಮಿಲಿಯರ್ ವಿತ್ ದ ಅಬ್ಜೆಕ್ಟಿವ್ಸ್, ಕ್ಲಾಸ್ ರೂಮ್ ಅಬ್ಜೆಕ್ಟಿವ್ಸ್ ಯು ನೋ ಇಟ್, ಎಜುಕೇಷನ್ ಅಬ್ಜೆಕ್ಟಿವ್ಸ್ ಯು ನೋ ಇಟ್, ಅಂಡ್ ಡೊಮೈನ್ಸ್ ಆಫ್ ದಿ ಅಬ್ಜೆಕ್ಟಿವ್ಸ್ ಯು ನೋ ಇಟ್ ವೆರಿ ವೆಲ್. ದ ಸ್ಕೂಲ್ ಈಸ್ ಅ ಒನ್ ಆಫ್ ದಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್. ಇಟ್ ಹ್ಯಾಸ್ ಇಟ್ಸ್ ಓನ್ ಅಬ್ಜೆಕ್ಟಿವ್ಸ್. ಇಟ್ ಈಸ್ ಗೋಯಿಂಗ್ ಟು ಸ್ಪಾನ್ಸರಿಂಗ್ ಆರ್ ಇನಿಷಿಯೇಟಿಂಗ್ ಎನಿ ಆಕ್ಟಿವಿಟಿ ಇನ್ ಸಚ್ ಎ ವೇ ದಟ್ ಇಟ್ ಹ್ಯಾಸ್ ಟು ಅಕಾಂಪ್ಲಿಷ್ ದಟ್ ಅಬ್ಜೆಕ್ಟಿವ್ಸ್. It has to achieve that end whatever it is already set in or designated. Purva nirdharitavagi irthakkantaha ondu antimavagi irthakkantaha sadhane en madbekagide aa chatuvatikeyanna prayojana aa prayojaneyanna maadi aa chatuvatikeyige sambandhapattirthakkanta ella reethiyagi irthakkantaha vedikegalanna odagisi saukaryagalanna needi ಆ ಮೂಲಕವಾಗಿ ಆ ಅಂತಿಮವಾಗಿರ್ತಕ್ಕಂತಹ ಏನು ಸಾಧನೆ ಅನ್ನೋದು ಏನಿರ್ತೈತಿ, ಗುರಿ ಅನ್ನೋದು, ಎಂಡ್ ಅಂದ್ರೆ ಗುರಿ ಅಂತ ಬರ್ಕೊಳ್ಳಿ ಚೆನ್ನಾಗಿ, ಆ ಗುರಿಯನ್ನ ಸಾಧಿಸ್ತಕ್ಕಂಥದ್ದೇ ಉದ್ದೇಶ ಆಗಿದೆ ಅಂತ ನಾವಿಲ್ಲಿ ತಿಳ್ಕೋಬಹುದು. ಅಂಡ್ ನೆಕ್ಸ್ಟ್ ರೈಟ್ ಡೌನ್, ಬೋತ್ ಅಬ್ಜೆಕ್ಟಿವ್ ಅಂಡ್ ಇವ್ಯಾಲ್ಯುವೇಷನ್ ಟರ್ಮ್ಸ್ ಆರ್ comprehensive and broader in nature. Comprehensive and broader in nature, associated with classroom teaching
to entire educational activities, to entire educational activities planned for a particular level, planned for a particular level. ಉದ್ದೇಶ ಮತ್ತು ಮೌಲ್ಯಮಾಪನ ಈ ಎರಡು ಪದಗಳು ಉದ್ದೇಶ ಮತ್ತು ಮೌಲ್ಯಮಾಪನ ಈ ಎರಡು ಪದಗಳು ವಿಸ್ತೃತ ಮತ್ತು ವಿಶಾಲವಾಗಿರುವ ಸ್ವಭಾವ ಹೊಂದಿದ್ದು ವಿಸ್ತೃತ ಮತ್ತು ವಿಶಾಲವಾದ ಸ್ವಭಾವವನ್ನು ಹೊಂದಿದ್ದು ಸಂಪೂರ್ಣ ಶೈಕ್ಷಣಿಕ ನಿರ್ದಿಷ್ಟ ಯೋಜಿತ ಹಂತದ ವರ್ಗ ಕೋಣೆಯ ಬೋಧನೆಗೆ ಸಹಯೋಗ ಹೊಂದಿದೆ ಓಕೆ ನೆಕ್ಸ್ಟ್ ಈಚ್ ಡಿಸಿಪ್ಲಿನ್ ಆರ್ ಸಬ್ಜೆಕ್ಟ್ initiated with designated general and specific objectives. Designated general and specific objectives, whether it is theoretical or practical. ಪ್ರತಿಯೊಂದು ವಿಷಯ ಅಥವಾ ಶಾಸ್ತ್ರವು ಸಾಮಾನ್ಯ ಮತ್ತು ನಿರ್ದಿಷ್ಟ ಉದ್ದೇಶಗಳ ಸೈದ್ಧಾಂತಿಕ ಅಥವಾ ಪ್ರಾಯೋಗಿಕತೆಗೆ ಸಂಬಂಧಿಸಿದೆ. Next, general objectives are broader in nature. General objectives are broader in nature, achieved through specific objectives of each subject. General objectives are broader in nature, achieved through specific objectives of each subject in formal teaching. Informal teaching. ಔಪಚಾರಿಕ ಬೋಧನೆಯಲ್ಲಿ ಸಾಮಾನ್ಯ ಉದ್ದೇಶಗಳನ್ನು ಔಪಚಾರಿಕ ಬೋಧನೆಯಲ್ಲಿ ಒಂದು ವಿಷಯಕ್ಕೆ ಸಂಬಂಧಿತ ಸಾಮಾನ್ಯ ಉದ್ದೇಶಗಳನ್ನು ಆ ವಿಷಯಗಳ ನಿರ್ದಿಷ್ಟ ಉದ್ದೇಶಗಳ ಮೂಲಕವಾಗಿ ಸಾಧಿಸುತ್ತೇವೆ
ಆ ಉದ್ದೇಶಗಳ ಮೂಲಕವಾಗಿ ಸಾಧಿಸುತ್ತೇವೆ. ದೀಸ್ ಅಬ್ಜೆಕ್ಟಿವ್ಸ್ ಡಿಟರ್ಮೈನ್ ದಿ ಟೈಪ್ ಆಫ್ ಇವ್ಯಾಲ್ಯುವೇಷನ್ ದೀಸ್ ಅಬ್ಜೆಕ್ಟಿವ್ಸ್ ಡಿಟರ್ಮೈನ್ ದಿ ಟೈಪ್ ಆಫ್ ಇವ್ಯಾಲ್ಯುವೇಷನ್ ಟು ಬಿ ಪ್ರಿಪೇರ್ಡ್ ಟೈಪ್ ಆಫ್ ಇವ್ಯಾಲ್ಯುವೇಷನ್ ಟು ಬಿ ಪ್ರಿಪೇರ್ಡ್ ಅಂಡ್ ಅಡ್ಮಿನಿಸ್ಟರ್ಡ್ ಆನ್ and administered on students and administered on students these objectives determine the type of evaluation to be prepared and administered on students okay ee uddeshagalannu nirdharisabekadare ee ella uddeshagalannu nirdharisabekadare ಯಾವ ವಿಧವಾದ ಮೌಲ್ಯಮಾಪನ ಸಾಧನಗಳನ್ನು ತಯಾರಿಸಬೇಕು ಯಾವ ವಿಧವಾದ ಮೌಲ್ಯಮಾಪನ ಸಾಧನಗಳನ್ನು ತಯಾರಿಸಬೇಕು ಮತ್ತು ಅವುಗಳನ್ನು ವಿದ್ಯಾರ್ಥಿಗಳ ಮೇಲೆ ನಿರ್ವಹಿಸಬೇಕು ಅವುಗಳನ್ನು ವಿದ್ಯಾರ್ಥಿಗಳ ಮೇಲೆ ನಿರ್ಧರಿಸಬೇಕು ಎಂಬುದಾಗಿದೆ ಇನ್ ಆರ್ಡರ್ ಟು ಅಸೆಸ್ ದ ಎಬಿಲಿಟೀಸ್ ಅಂಡ್ ಕಾಂಪಿಟೆನ್ಸೀಸ್ ಇನ್ ಆರ್ಡರ್ ಟು ಅಸೆಸ್ ದ ಎಬಿಲಿಟೀಸ್ ಅಬಿಲಿಟೀಸ್ ಅಂಡ್ ಕಾಂಪಿಟೆನ್ಸೀಸ್ ಅಕಾರ್ಡ್ ಬೈ ದಿ ಪೀಪಲ್ acquired by the pupils acquired by the pupils ಇವುಗಳನ್ನು ವಿದ್ಯಾರ್ಥಿಗಳ ಮತ್ತು ವಿದ್ಯಾರ್ಥಿಗಳ ಸಾಮರ್ಥ್ಯಗಳು ಮತ್ತು ಕ್ಷಮತೆಗಳನ್ನು ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ ಎಂಬುದನ್ನು ಮಾಪನ ಮಾಡುವುದಾಗಿದೆ ನೆಕ್ಸ್ಟ್ ಒನ್ ದೀಸ್ ಕ್ಯುಮುಲೇಟಿವ್ ಇನ್ಸ್ಟ್ರಕ್ಷನಲ್ ಆಬ್ಜೆಕ್ಟಿವ್ಸ್ these cumulative instructional objectives proportionately augment the accomplishment of educational objectives at a certain level ಈ ಸಂಚಿತ ಬೋಧನಾ ಉದ್ದೇಶಗಳನ್ನು ಒಂದು ನಿರ್ದಿಷ್ಟ ಹಂತದ ಶೈಕ್ಷಣಿಕ ಉದ್ದೇಶಗಳ ಸಾಧಿಸುವಿಕೆಗೆ ಪೂರಕವಾಗಿವೆ ದಿ ಹೈರಾರ್ಕಿಕಲ್ ಸ್ಟ್ರಕ್ಚರ್ ಆಫ್ ವೇರಿಯಸ್ ಸ್ಟ್ರಕ್ಚರ್ಸ್ ಆರ್ ಗಿವನ್ ಬಿಲೋ ಇವುಗಳ ಶ್ರೇಣೀಕೃತ ರಚನೆಯನ್ನು ಈ ಕೆಳಗಿನಂತೆ ನೋಡಬಹುದಾಗಿದೆ ಒಂದು ಇಲ್ಲಿ ಚಿತ್ರ ರಚನೆ ಮಾಡಬೇಕು ನಾನು ನಿಮ್ಗೆ ತೋರಿಸ್ತೀನಿ ಸ್ವಲ್ಪ ನೋಡ್ಕೊಳ್ಳಿ ಇಲ್ಲಿ ಸೊ ಏನಂದ್ರೆ ಮೇಲ್ಗಡೆ ಶೈಕ್ಷಣಿಕ ಉದ್ದೇಶಗಳು
ಓಕೆ ಎಟ್ ವೇರಿಯಸ್ ಲೆವೆಲ್ ಇದನ್ನ ಏನ್ ಮಾಡಿ ಬರ್ಕೊಳ್ಳಿ ಎರೋ ಮಾರ್ಕ್ ಮಾಡಿ ಎಜುಕೇಶನಲ್ ಅಬ್ಜೆಕ್ಟಿವ್ಸ್ ಎಟ್ ದಿ ಟಾಪ್ ಅಂಡ್ ದೀಸ್ ಆರ್ ಎಟ್ ವೇರಿಯಸ್ ಲೆವೆಲ್ಸ್ ಓಕೆ ನೆಕ್ಸ್ಟ್ ಇಲ್ಲಿ ಇನ್ಸ್ಟ್ರಕ್ಷನಲ್ ಅಬ್ಜೆಕ್ಟಿವ್ಸ್ ಇನ್ಸ್ಟ್ರಕ್ಷನಲ್ ಅಬ್ಜೆಕ್ಟಿವ್ಸ್ ಸೊ ದೀಸ್ ಆರ್ ಎಟ್ ಇನ್ಸ್ಟ್ರಕ್ಷನಲ್ ಲೆವೆಲ್ ಇದನ್ನ ನೀವು ನೋಡಬಹುದು ದೀಸ್ ಆರ್ ಎಟ್ ಇನ್ಸ್ಟ್ರಕ್ಷನಲ್ ಲೆವೆಲ್ ನೆಕ್ಸ್ಟ್ ಇದರ ಅಡಿಯಲ್ಲಿ ನೀವು ಇಲ್ಲಿ ನೋಡಬಹುದು ನೀವು ಇಲ್ಲಿ ಜನರಲ್ ಇಲ್ಲಿ ಕೆಳಗಡೆ ಯಾರೋ ಮಾರ್ಕ್ ಮಾಡಿ ಯು ಮೇಕ್ ದಿ ಡೌನ್ವರ್ಡ್ ಯಾರೋ ಮಾರ್ಕ್ ಸೊ ಅಂಡರ್ ದಿಸ್ ಒನ್ ವಿಲ್ ಅಪಿಯರ್ ಜನರಲ್ ಅಬ್ಜೆಕ್ಟಿವ್ಸ್ ಕನ್ಸರ್ನ್ ಟು ಕ್ಲಾಸ್ ರೂಮ್ ಹಿಯರ್ ಕ್ಲಾಸ್ ರೂಮ್ ಆರ್ ಲ್ಯಾಬ್ ಆರ್ ಎನಿ ಕೈಂಡ್ ಆಫ್ ದಿ ಲರ್ನಿಂಗ್ ಎನ್ವಿರಾನ್ಮೆಂಟ್ ಓಕೆ ಸೊ ಅಂಡರ್ ದಿಸ್ ಜನರಲ್ ಅಬ್ಜೆಕ್ಟಿವ್ಸ್ ಮೆನ್ಷನ್ ಹಿಯರ್ ದಿ ರೈಟ್ ಡೌನ್ ದಿ ಸ್ಪೆಸಿಫಿಕ್ ಅಬ್ಜೆಕ್ಟಿವ್ಸ್ ಈ ರೀತಿಯಾಗಿ ನೀವು ಬರ್ಕೊಳ್ಳಿ At the topmost will be the educational objectives and besides this write the at various level vivida hantagalalli anta barkolli bracket nalli and then instructional objectives bodhana uddeshagalu at institutional level andre samstha hantadalli andre shale agirbodu college agirbodu namge bodhana uddeshagalu beku okay educational objectives shala hantadinda hidudu ಇಲಾಖೆ ಹಂತದಿಂದ ಹಿಡಿದು ಸರ್ಕಾರದ ಹಂತಗಳು ಜೊತೆಗೆ ಪ್ರಾಥಮಿಕ ಪ್ರೌಢ ಉನ್ನತ ಶಿಕ್ಷಣ ಹೀಗೆ ಬೇರೆ ಬೇರೆ ಏನಾಗ್ತವೆ ಹಂತಗಳು ಬರ್ತಾ ಹೋಗ್ತವು ಸೊ ಮೇಲ್ಮಟ್ಟದಲ್ಲಿ ಬರುವುದು ಎಜುಕೇಶನಲ್ ಅಬ್ಜೆಕ್ಟಿವ್ಸ್ ಎಟ್ ದಿ ಟಾಪ್ ಮೋಸ್ಟ್ ವಿಲ್ ಬಿ ದಿ ಆಲ್ವೇಸ್ ಎಜುಕೇಶನಲ್ ಅಬ್ಜೆಕ್ಟಿವ್ಸ್ ಅಂಡರ್ ವಿಚ್ ದ ಇನ್ಸ್ಟ್ರಕ್ಷನಲ್ ಅಬ್ಜೆಕ್ಟಿವ್ಸ್ ವಿಲ್ ಕಮ್ ಅಂಡ್ ಲೇಟರ್ ಆನ್ ಫಾಲೋಡ್ ಬೈ ದಿ ಜನರಲ್ ಅಬ್ಜೆಕ್ಟಿವ್ ಅಂಡ್ ದೆನ್ ದಿ ಸ್ಪೆಸಿಫಿಕ್ ಅಬ್ಜೆಕ್ಟಿವ್ಸ್ ದಿಸ್ ಇಸ್ ಒನ್ ವಾಟ್ ವಿ ಕಾಲ್ ಎಸ್ ಫ್ಲೋ ಚಾರ್ಟ್ ಇದಕ್ಕೆ ಧಾರಾ ಚಿತ್ರ ಅಂತ ನಾವು ಇಲ್ಲಿ ಕರಿತೀವಿ ಸೊ ನೀವು ಬರ್ಕೊಂಡಿದ್ದೀರಲ್ಲ ಇದನ್ನ ಓಕೆ ಯಾರಾದ್ರೂ ಒಬ್ರು ಹೇಳಿ ಬರ್ಕೊಂಡಿದ್ದೀರಿ ಸರ್ ಕನ್ನಡದಲ್ಲಿ ಇನ್ನೊಮ್ಮೆ ಹೇಳಿ ಸರ್ ಎಲ್ಲ ಓಕೆ ಮೇಲ್ಗಡೆ ಶೈಕ್ಷಣಿಕ ಉದ್ದೇಶಗಳು ಹೌದಾ ಅಟ್ ವೇರಿಯಸ್ ಲೆವೆಲ್ ಅಟ್ ವೇರಿಯಸ್ ಲೆವೆಲ್ ಅಂದ್ರೆ ವಿವಿಧ ಹಂತಗಳಲ್ಲಿ ನೀವು ಕೆಳಗಡೆ ಯಾರೋ ಮಾರ್ಕ್ ಮಾಡಿ ಆ ಬಾಕ್ಸ್ ನಲ್ಲಿ ಬರ್ಕೊಳ್ಳಿ ಇನ್ಸ್ಟ್ರಕ್ಷನಲ್ ಅಬ್ಜೆಕ್ಟಿವ್ಸ್ ಬೋಧನಾ ಉದ್ದೇಶಗಳು ಆರ್ ಟೀಚಿಂಗ್ ಅಬ್ಜೆಕ್ಟಿವ್ಸ್ ಸೊ ದಿಸ್ ಈಸ್ ಅಟ್ ಇನ್ಸ್ಟಿಟ್ಯೂಷನಲ್ ಲೆವೆಲ್ ಅಂದ್ರೆ ಬ್ರಕೆಟ್ ನಲ್ಲಿ ಪಕ್ಕದಲ್ಲಿ ಬರ್ಕೊಳ್ರಿ ಸಂಸ್ಥಾ ಹಂತದಲ್ಲಿ ಅದರ ಕೆಳಗಡೆ ಜನರಲ್ ಅಬ್ಜೆಕ್ಟಿವ್ಸ್ ಸಾಮಾನ್ಯ ಉದ್ದೇಶಗಳು ಮತ್ತು ಅದರ ಕೆಳಗಡೆ ಸ್ಪೆಸಿಫಿಕ್ ಅಬ್ಜೆಕ್ಟಿವ್ಸ್ ಓಕೆ ಸ್ಪೆಸಿಫಿಕ್ ಅಬ್ಜೆಕ್ಟಿವ್ಸ್ ಏನದೆ ವಲಯ ವರ್ಗ ಕೋಣೆ ಅಥವಾ ಲೆಬೊರೇಟರಿ ಅಥವಾ ಇನ್ನಿತರ ಯಾವುದೇ ಕಲಿಕಾ ವಾತಾವರಣದಲ್ಲಿ ಕಂಡು ಬರ್ತವು ಇಸ್ ಇಟ್ ಓಕೆ ಕ್ಲಿಯರ್ ಆಯ್ತಲ್ಲ ಫೈನ್ ನೆಕ್ಸ್ಟ್ evaluation is the act of evaluation is act of testing evaluation is act of testing rating evaluation is the act of please write down evaluation is the act of testing rating judgment or judging examining or assessing the pupils specific behavioral traits specific behavioral traits prevailing in three domains evaluation is the act of testing rating judging examining or assessing the pupils specific behavioral traits prevailing in three domains namely
prevailing in three domains, namely cognitive, affective, and psychomotor. Cognitive, affective, and psychomotor. ಮೌಲ್ಯಮಾಪನವು ಒಂದು ಪ್ರಕ್ರಿಯೆಯಾಗಿದ್ದು ಪರೀಕ್ಷಿಸುವಿಕೆ ದರ್ಜೆ ನೀಡುವಿಕೆ ಮೌಲ್ಯಮಾಪನವು ಒಂದು ಪ್ರಕ್ರಿಯೆಯಾಗಿದ್ದು ಪರೀಕ್ಷಿಸುವಿಕೆ ದರ್ಜೆ ನೀಡುವಿಕೆ ನಿರ್ಣಯಿಸುವಿಕೆ ಅಥವಾ ವಿದ್ಯಾರ್ಥಿಗಳ ಮೂರು ವರ್ತನಾ ವಲಯಗಳಿಗೆ ಸಂಬಂಧಿತ ಮೂರು ವರ್ತನಾ ವಲಯಗಳಿಗೆ ಸಂಬಂಧಿಸಿದ ನಿರ್ದಿಷ್ಟವಾದ ವರ್ತನಾ ಗುಣಗಳನ್ನು ಮೌಲ್ಯಮಾಪಿಸುವಿಕೆಯಾಗಿದೆ. ಈ ಮೂರು ವರ್ತನಾ ವಲಯಗಳು ಯಾವುವೆಂದರೆ ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಮನಶ್ಚಾಲಿತ. ಮನಶ್ಚಾಲಿತ ವಲಯಗಳು. Okay, next. Further, these encompassing specifications, which are being listed under the instructional objectives are, which are being listed under the instructional objectives are knowledge, understanding, application, skill, attitude, interest, appreciation, etc. Okay, ಅಂದರೆ ಇಲ್ಲಿ ನಾವು ಏನು ನೋಡಬಹುದಪ್ಪ ಅಂತಂದ್ರೆ, ಬರ್ಕೊಳ್ಳಿ ಕನ್ನಡದಲ್ಲಿ, ಮುಂದುವರೆದು ಈ ವಲಯಗಳಲ್ಲಿ ಹಲವಾರು ನಿರ್ದಿಷ್ಟವಾಗಿರ್ತಕ್ಕಂತ ಬೋಧನಾ ಉದ್ದೇಶಗಳನ್ನು ನಾವು ಪಟ್ಟಿ ಮಾಡಬಹುದು. ಅವುಗಳೆಂದರೆ ಜ್ಞಾನ, ತಿಳುವಳಿಕೆ, ಅನ್ವಯಿಸುವಿಕೆ, ಕೌಶಲ್ಯ, ಮನೋಭಾವನೆ, ಆಸಕ್ತಿ, ಮೆಚ್ಚುಗೆ.
ಮೆಚ್ಚುಗೆ ಮುಂತಾದವುಗಳು ಆಸಕ್ತಿ ಮೆಚ್ಚುಗೆ ಮುಂತಾದವುಗಳು ಸೊ ದಟ್ ಈಸ್ ವೈ ಕಂಟಿನ್ಯೂ ಪ್ಲೀಸ್ ದಟ್ ಈಸ್ ವೈ ಬ್ಲೂಮ್ ರೈಟ್ಲಿ ಸೇಡ್ ದಟ್ ಈಸ್ ವೈ ಬ್ಲೂಮ್ ನಿಮ್ಗೆ ಗೊತ್ತೈತಿ ಬೆಂಜಮಿನ್ ಬ್ಲೂಮ್ ಆಸ್ ಯು ನೋ ಇಟ್ ವೆರಿ ವೆಲ್ ಅಬೌಟ್ ದಿ ಬೆಂಜಮಿನ್ ಬ್ಲೂಮ್ ಹೂ ಪುಟ್ ಫಾರ್ ದಿ ಎಜುಕೇಶನಲ್ ಆಬ್ಜೆಕ್ಟಿವ್ಸ್ ದಟ್ ಈಸ್ ವೈ ಬ್ಲೂಮ್ ರೈಟ್ಲಿ ಸೇಡ್ ಇವ್ಯಾಲ್ಯುವೇಷನ್ ಈಸ್ ಡಿಫೈನ್ಡ್ ಆಸ್ ದಿ ಇವ್ಯಾಲ್ಯುವೇಷನ್ ಈಸ್ ಡಿಫೈನ್ಡ್ ಆಸ್ ದಿ making the judgment about the making the judgments about the value for some purpose value for some purpose comma of ideas comma works works comma solutions comma methods, comma materials, etc. ಕನ್ನಡದಲ್ಲಿ ಸೊ ದಟ್ ಈಸ್ ವೈ ಬ್ಲೂಮ್ ರೈಟ್ಲಿ ಸೇಡ್ ಹೀಗಾಗಿ ಬ್ಲೂಮ್ ಅವರು ಖಚಿತವಾಗಿ ಹೇಳಿದ್ದೇನೆಂದರೆ ಅಥವಾ ನಿರ್ದಿಷ್ಟವಾಗಿ ಹೇಳಿದ್ದೇನೆಂದರೆ ಇಂಟು ಯುನೈಟೆಡ್ ಕಾಮಾದಲ್ಲಿ ಬರೀರಿ ಮೌಲ್ಯಮಾಪನ ಮೌಲ್ಯಮಾಪನ ಇದನ್ನು ವ್ಯಾಖ್ಯಾನಿಸುವುದು ಹೇಗೆಂದರೆ ಇದನ್ನು ವ್ಯಾಖ್ಯಾನಿಸುವುದು ಹೇಗೆಂದರೆ ಒಂದು ಮೌಲ್ಯದ ಕುರಿತಾಗಿ ಒಂದು ಮೌಲ್ಯದ ಕುರಿತಾಗಿ ಕಾಮ ಕೆಲವು ಉದ್ದೇಶಗಳಿಗಾಗಿ ಅಥವಾ ಕೆಲವು ಉದ್ದೇಶಗಳನ್ನು ವಿಚಾರಗಳನ್ನು ಕಾಮ ವಿಚಾರಗಳನ್ನು ಕಾರ್ಯಗಳನ್ನು ಕಾರ್ಯಗಳನ್ನು ಪರಿಹಾರಗಳನ್ನು ಪರಿಹಾರಗಳನ್ನು ಪದ್ಧತಿಗಳನ್ನು ವಿಚಾರಗಳನ್ನು ಕಾರ್ಯಗಳನ್ನು ಸೊಲ್ಯೂಷನ್ಸ್ ಪರಿಹಾರಗಳನ್ನು ಪದ್ಧತಿಗಳನ್ನು ಮಟೀರಿಯಲ್ಸ್ ಸಾಮಗ್ರಿಗಳನ್ನು ಆರ್ ಟೂಲ್ಸ್ ಸಾಧನಗಳನ್ನು ಮತ್ತು ಸಾಧನಗಳನ್ನು ಮುಂತಾದವುಗಳನ್ನು ನಿರ್ಣಯ ಮಾಡುವಿಕೆಯಾಗಿದೆ ಮುಂತಾದವುಗಳನ್ನು ನಿರ್ಣಯ ಮಾಡುವಿಕೆಯಾಗಿದೆ ಸೊ ಈ ರೀತಿಯಾಗಿ ನಾವು ಇಲ್ಲಿ ಹಲವಾರು ಅಂಶಗಳನ್ನ ನೋಡಿದ್ದೀವಿ ಇನ್ನೂ ಕೆಲವು ಅಂಶಗಳನ್ನ ನಾನು ನಿಮಗೆ ನಾಳೆ ದಿವಸ ಮುಂದುವರಿಸ್ತೀನಿ ಸೊ ಸ್ವಲ್ಪ ಮಟ್ಟಿಗೆ ಇನ್ನೂ ನನಗನ್ಸಿದ ಮಟ್ಟಿಗೆ ಸ್ವಲ್ಪ ಟೈಮ್ ಇದೆ ಇನ್ನು 4 ನಿಮಿಷ ಇದೆ ಇನ್ನು ಸ್ವಲ್ಪ ವಿವರಣೆಯನ್ನು ಮಾಡಿಬಿಡ್ತೀನಿ ನಿಮಗೆ ಏನಂದ್ರೆ ಐ ವಿಲ್ ವಾಟ್ ಎಕ್ಸ್ಪ್ಲೇನ್ ವಿದಿನ್ 4 ಮಿನಿಟ್ಸ್ ವಾಟ್ ಎವರ್ ಐ ಹ್ಯಾವ್ ಟೋಲ್ಡ್ ಅಬೌಟ್ ದಿಸ್ ಒನ್ ಓಕೆ ಸೊ ಅಕಾರ್ಡಿಂಗ್ ಟು ಡಿಕ್ಷನರಿ ಆಫ್ ಎಜುಕೇಶನ್ ಅಬ್ಜೆಕ್ಟಿವ್ ಈಸ್ ದಿ ಎಂಡ್ ಟುವರ್ಡ್ಸ್ ವಿಚ್ ಎ ಸ್ಕೂಲ್ ಸ್ಪಾನ್ಸರ್ಡ್ ಆಕ್ಟಿವಿಟಿ ಈಸ್ ಪ್ರೊವೈಡೆಡ್ ಆಸ್ ವಿ ನೋ ಇಟ್ The school is sponsor of the all kind of the activity throughout the day or throughout the year. So therefore, these has to be achieved with respect to one end. Here one end it is nothing but the purpose or the goal or any objective. ಒಂದು ಶಾಲೆ ಅವತ್ತಿನ ದಿವಸ ಆಗಿರ್ಬೋದು ಅಥವಾ ಅವತ್ತಿನ ತರಗತಿಯಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಪಠ್ಯ ಅಥವಾ ಪಠ್ಯೇತರ ಚಟುವಟಿಕೆಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು ಅಥವಾ ಶೈಕ್ಷಣಿಕ ಕಾರ್ಯಕ್ರಮಗಳಾಗಿರ್ಬೋದು ಅವುಗಳನ್ನು ನಿರ್ದಿಷ್ಟವಾಗಿ ಸಾಧನೆ ಮಾಡಬೇಕಾಯ್ತಪ್ಪ ಅಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಒಂದು ಉದ್ದೇಶ ಉದ್ದೇಶಗಳನ್ನು ಇಟ್ಕೊಂಡ್ರೆ ಮಾತ್ರ ಅವುಗಳನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ ಅನ್ನತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ಉದ್ದೇಶ ಮತ್ತು ಮೌಲ್ಯಮಾಪನ ಇದರ ಸಂಬಂಧಗಳ ಬಗ್ಗೆ ನಾವು ನೋಡ್ತಾ ಇದ್ದೀವಿ ಟುಡೇ ವಿ ಆರ್ ಗೋಯಿಂಗ್ ಟು
we have been learning about the objectives and how it is related with the evaluation. These two terms are comprehensive and very much interrelated. ಒಂದು ಬಿಟ್ಟು ಇನ್ನೊಂದು ಇರೋದಕ್ಕೆ ಸಾಧ್ಯ ಇಲ್ಲ. ಒನ್ ನೆವರ್ ಸಪರೇಟ್ ಫ್ರಮ್ ದಟ್ ಆಫ್ ದಿ ಅದರ್. ಸೊ ದೇರ್ ಫೋರ್ ಇಟ್ ಇಸ್ ಎ ಬ್ರಾಡರ್ ಇನ್ ಎ ನೇಚರ್. ಇಫ್ ಯು ಕನ್ಸಿಡರ್ ಟು ದಿ ಕ್ಲಾಸ್ ರೂಮ್ ಟೀಚಿಂಗ್, ವಿ ಆರ್ ಆಲ್ಸೋ ಮೇಕಿಂಗ್ ದಿ ಅಬ್ಜೆಕ್ಟಿವ್ಸ್ ಎಟ್ ದಿ ಇನಿಷಿಯಲಿ ಪ್ರಿಪೇರಿಂಗ್ ಅಂಡ್ ವಿ ಆರ್ ಆಲ್ಸೋ ಫ್ರೇಮಿಂಗ್ ದಿ ಅಬ್ಜೆಕ್ಟಿವ್ಸ್ ಇನಿಷಿಯಲಿ ಲೇಟರ್ ಆನ್ ಆಫ್ಟರ್ ಡೆಲಿವರಿಂಗ್. Or after the delivery of the teaching and instructional stuff, we will go for the evaluation. To what extent these are achieved? Now, ತರಗತಿಗಳಲ್ಲಿಯೂ ಕೂಡ ಉದ್ದೇಶಗಳನ್ನು ಮೊದಲು ನಾವು ಬರ್ಕೊಳ್ತಾ ಹೋಗ್ತೀವಿ, ಪ್ಲಾನ್ ಮಾಡ್ತೀವಿ, ಯೋಜಿಸ್ತೀವಿ. ವಿ ವಿಲ್ ಪ್ಲಾನ್ ಇಟ್ ಇನ್ ಎಟ್ ದಿ ಔಟ್ಸೆಟ್ ಅಂಡ್ ಲೇಟರ್ ಆನ್ ಸೂನ್ ಆಫ್ಟರ್ ದಿ ಕಂಪ್ಲೀಷನ್ ಆಫ್ ದಿ ಟೀಚಿಂಗ್ ಅವರ್ಸ್ ವಿ ವಿಲ್ ಗೋ ಫಾರ್ ದಿ ಇವ್ಯಾಲ್ಯುವೇಷನ್ ವಿತ್ ರೆಸ್ಪೆಕ್ಟ್ ಟು ವಾಟ್ ಎವರ್ ದ ಟೂಲ್ಸ್ ವಿ ಆರ್ ಯೂಸಿಂಗ್. ಸೊ ಹೀಗಾಗಿ ಇವು ಮನಶ್ಚಾಲಿತ ವಲಯಕ್ಕೆ ಸಂಬಂಧಪಟ್ಟಂತ ಉದ್ದೇಶಗಳಾಗಿರ್ಬೋದು, ಜ್ಞಾನಾತ್ಮಕ ವಲಯಕ್ಕೆ ಸಂಬಂಧಪಟ್ಟಂತ ಉದ್ದೇಶಗಳಾಗಿರ್ಬೋದು. ಅಥವಾ ಇನ್ನೊಂದು ಬರ್ತೈತಿ, ಯಾವ್ದು ಹೇಳ್ರಿ ಇನ್ನೊಂದು ವಲಯ? ಜ್ಞಾನಾತ್ಮಕ ವಲಯ ಅಥವಾ ಮನಶ್ಚಾಲಿತ ವಲಯ? ಭಾವನಾತ್ಮಕ ಸರ್. ವೆರಿ ಗುಡ್. ಇನ್ನೊಂದು ಭಾವನಾತ್ಮಕ ವಲಯಕ್ಕೆ ಸಂಬಂಧಪಟ್ಟ. ಎಸ್ ಎಸ್ ಎಸ್, ವೆರಿ ಗುಡ್, ವೆರಿ ಗುಡ್. ಓಕೆ, ಸೊ ಇವುಗಳನ್ನ ನಾವೇನ್ ಮಾಡ್ತಾ ಹೋಗ್ತೀವಿ ನೋಡ್ತಾ ಈ ಸಂದರ್ಭದಲ್ಲಿ ಹೋಗ್ತೀವಿ. ಸೊ ಹೀಗಾಗಿ ಯಾವಾಗ್ಲೂ ಕೂಡ ನಾವು ಇಲ್ಲಿ ಉದ್ದೇಶಗಳು ನಾವು ನಿರೂಪಣೆ ಮಾಡ್ತಾ ಹೋದ್ರಂದ್ರೆ ಉನ್ನತ ಮೇಲ್ಮಟ್ಟದಲ್ಲಿ ಇರ್ತಕ್ಕಂಥ ಶೈಕ್ಷಣಿಕ ಉದ್ದೇಶಗಳು ವಿವಿಧ ಹಂತಗಳಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ವಿವಿಧ ಹಂತಗಳ ಅಂದ್ರೆ ಎಲ್ಲಿರ್ತಕ್ಕಂಥ ಪ್ರಾಥಮಿಕ ಹಂತ, ಪ್ರೌಢ ಹಂತ ಅಥವಾ ಇನ್ನಿತರ ವಿವಿಧ ಹಂತಗಳಲ್ಲಿ ನಾವು ಉದ್ದೇಶಗಳು ಮೇಲ್ಮಟ್ಟದಲ್ಲಿ ಶೈಕ್ಷಣಿಕ ಉದ್ದೇಶಗಳು ಬರ್ತವೆ. ನಂತರದಲ್ಲಿ ಬೋಧನಾ ಉದ್ದೇಶಗಳು ಶಾಲಾ ಹಂತದಲ್ಲಿ ಕಂಡು ಬರ್ತವೆ. ಅಲ್ಲಿನೂ ಕೂಡ ಏನ್ ಮಾಡ್ತಾ ಹೋಗ್ತೀವಿ, ಶೈಕ್ಷಣಿಕ ಉದ್ದೇಶಗಳನ್ನ ಬೋಧನಾ ಉದ್ದೇಶಗಳ ರೂಪದಲ್ಲಿ ಇಟ್ಟುಕೊತೀವಿ. ತದನಂತರಲ್ಲಿ ವರ್ಗ ಕೋಣೆಯಲ್ಲಿ ನೇರವಾಗಿ ಏನ್ ಬರ್ತಾ ಹೋಗ್ತೀವಿ ನಾವು, ಜನರಲ್ ಅಬ್ಜೆಕ್ಟಿವ್ಸ್ ಅಂದ್ರೆ ಸಾಮಾನ್ಯ ಉದ್ದೇಶಗಳು ಮತ್ತು ನಿರ್ದಿಷ್ಟ ಉದ್ದೇಶಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಸೊ ಇವುಗಳ ಮೂಲವಾಗಿ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ, ಅಭಿಪ್ರೇರಣೆ, ಆಸಕ್ತಿ, ಮೆಚ್ಚುಗೆಗಳನ್ನ ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳಲ್ಲಿ ನಾವು ಈಡೇರಿಸ್ತೀವಿ, ಅದಕ್ಕೆ ಅವರು ಬ್ಲೂಮ್ ಅವರು ಏನ್ ಹೇಳಿದ್ದಾರೆ, ಟು ವಾಟ್ ಎಕ್ಸ್ಟೆಂಟ್ ದೀಸ್ ನಾಲೆಜ್, ಅಂಡರ್ಸ್ಟ್ಯಾಂಡಿಂಗ್, ಅಪ್ಲಿಕೇಶನ್, ಸ್ಕಿಲ್, ಅಟಿಟ್ಯೂಡ್, ಇಂಟ್ರೆಸ್ಟ್, ಅಪ್ರಿಯೇಷನ್ ಕಮ್ಸ್ ಅಂಡರ್ ದ ತ್ರೀ ಡೊಮೇನ್ಸ್, ಕಾಗ್ನಿಟಿವ್, ಅಫೆಕ್ಟಿವ್ ಅಂಡ್ ಸೈಕೋಮೋಟರ್, ವಿಚ್ ಆರ್ ಗೋಯಿಂಗ್ ಟು ಬಿ ಜಡ್ಜಿಂಗ್, ಇವ್ಯಾಲ್ಯುವೇಟಿಂಗ್, ರೇಟಿಂಗ್ ಅಂಡ್ ಆಲ್ಸೋ ಅಸೆಸಿಂಗ್ ಆಲ್ ದೀಸ್ ಥಿಂಗ್ಸ್. ಇವುಗಳನ್ನ ನಾವು ಯಾವಾಗಲೂ ಕೂಡ ಮೌಲ್ಯಮಾಪನ ಅನ್ನ ಮಾಡಬೇಕಾಗ್ತೈತಿ. ದಟ್ ಈಸ್ ಐ ಬ್ಲೂಮ್ ರೈಟ್ಲಿ ಸೇಡ್, ಇವ್ಯಾಲ್ಯುವೇಷನ್ ಇಸ್ ದಿ ಡಿಫೈನ್ಡ್ ಆಸ್ ದಿ ಮೇಕಿಂಗ್ ದಿ ಜಡ್ಜ್ಮೆಂಟ್ ಅಬೌಟ್ ದಿ ವ್ಯಾಲ್ಯೂ. ಬ್ಲೂಮ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಮೌಲ್ಯವನ್ನ ನಿರ್ಧರಿಸ್ತಕ್ಕಂಥದ್ದು. ಜಡ್ಜಿಂಗ್ ದಿ ಸಮ್ ಪರ್ಪೋಸ್, ನೀವು ಕಾರ್ಯವನ್ನು ಯಾವ ರೀತಿ ಮಾಡ್ತೀರಿ ಅದನ್ನ ಏನ್ ಮಾಡಬಹುದು, ಉದ್ದೇಶಗಳನ್ನ ನಿರ್ಧರಿಸೋದು, ವಿಚಾರಗಳನ್ನ ಹೇಗೆ ಮಾಡಿದ್ದೀರಿ ನೀವು ಅವುಗಳನ್ನ ನಿರ್ಧರಿಸಬಹುದು, ಕಾರ್ಯಗಳನ್ನ ಹೇಗೆ ಮಾಡ್ತಾ ಇದ್ರಿ, ಪರಿಹಾರಗಳನ್ನ ನಂತರದಲ್ಲಿ ವಿಧಾನಗಳನ್ನ, ಮಟೀರಿಯಲ್ಸ್ಗಳ, ಬೋಧನೋಪಕರಣ ಹೇಗೆ ನಿರ್ಧಾರ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಬ್ಲೂಮ್ ಅವರು ಹೇಳಿದ್ದಾರೆ. ಸೊ ಇಲ್ಲಿವರೆಗೂ ವಿದ್ಯಾರ್ಥಿಗಳೇ, ನಾವಿವತ್ತು